ಎಲ್ಲರಿಗೂ ಬನ್ನಿ, ನಿಮ್ಮ ಪಾರ್ಟ್ನ ಮೆಸೇಜ್ ಏನಿದೆ ನೋಡೋಣ. ಹ್ಯಾವ್ ಎ ಕ್ರೇಜಿ ಕ್ರಶ್ ಆನ್ ಯು, ನಿಮ್ಮ ಮೇಲೆ ತುಂಬ ಕ್ರಶ್ ಇದೆ. ಸೊ ಯಾಕೆ ನನ್ನ ಹೃದಯನ ಮುರಿತೀಯ? ನಿನ್ನ ಮುಖ ನೋಡಲಿಕ್ಕೆ ನನಗೆ ಧೈರ್ಯ ಇಲ್ಲ, ನಾನು ತುಂಬ ನೋವಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಹಾಡುಗಳು ನಿನ್ನ ನೆನಪನ್ನ ತರಿಸುತ್ತೆ ಅಂತ ಹೇಳ್ತಿದ್ದಾರೆ. ಹಗಲು ಗನಸು ಕಾಣೋದೇ ನನ್ನ ಕೆಲಸ ಆಗಿದೆ ಅಂತ ಹೇಳ್ತಿದ್ದಾರೆ. ನೀ ನನ್ನ ಜೀವನದಿಂದ ಹೊರಗೋದ್ರೆ ಸಾಕು ನನಗೆ ಅಂತ ಇದ್ದಾರೆ. ಜೊತೆಗೆ ತುಂಬ ನೆಗೆಟಿವ್ ವೈಬ್ಸ್ ಬರುತ್ತೆ ನಿನ್ನಿಂದ ನನಗೆ ಅಂತ ಹೇಳ್ತಿದ್ದಾರೆ. ಪಾಸಿಟಿವ್ ವೈಬ್ ಕೊಡಬೇಕಂತೆ, ನೀವು ಒಂಚೂರು ಕೊಡಿ. ಜೊತೆಗೆ ಫ್ಯಾಮಿಲಿ ಹತ್ರ ಮಾತಾಡಿದ್ದೀನಿ, ನೀನು ಅಂದರೆ ಎಷ್ಟಿಷ್ಟ ಅಂತ ನಾನು ಹೇಳಿದ್ದೀನಿ ಅಂತ ಹೇಳ್ತಿದ್ದಾರೆ. ಸೊ ನಿನ್ನನ್ನು ಬಿಟ್ಟು ನಿದ್ದೆ ಮಾಡೋದು ಕಷ್ಟ ಆಗ್ತಾ ಇದೆ. ನಾನು ನಿನಗೋಸ್ಕರ ಸಾರಿ ಕೇಳ್ತಾ ಇದ್ದೀನಿ, ಸಾರಿ ಪಾಪ, ನಿನಗೆ ಹೀಗಾಗಬಾರ್ದಾಗಿತ್ತು ಅಂತ ಇದ್ದಾರೆ. ಜೊತೆಗೆ ಹೋ ನನ್ನ ಜೊತೆ ಮಾತಾಡು ಪ್ಲೀಸ್ ಅಂತ ಇದ್ದಾರೆ. ಜೊತೆಗೆ ನಿನ್ನ ಜೊತೆ ಪ್ರೀತಿಲಿ ಬಿದ್ದಿದ್ದೀನಿ ಅಂತ ಕೂಡ ಹೇಳ್ತಿದ್ದಾರೆ. ತುಂಬ ಡಿಸಪಾಯಿಂಟ್ ಮಾಡಿಬಿಟ್ಟೆ ನೀನು ಅಂತ ಕೂಡ ಹೇಳ್ತಿದ್ದಾರೆ. ಯಾಕೆ ಡಿಸಪಾಯಿಂಟ್ ಮಾಡಿದ್ರಿ? ಯಾರು ಡಿಸಪಾಯಿಂಟ್ ಮಾಡಿದ್ರಿ? ಸೊ ನಿನ್ನನ್ನು ನೋಡ್ತಾನೆ ಇದ್ದೀನಿ ನಾನು, ನಿನಗೆ ಗೊತ್ತಿಲ್ಲ ಅಷ್ಟೇ. ನಿನ್ನನ್ನು ಮದುವೆ ಆಗುವಂಥ ಉದ್ದೇಶ ಇದೆ, ನಾನು ನಿನ್ನನ್ನು ಮದುವೆ ಆಗ್ತೀನಿ. ಸೊ ನೀನು ನನ್ನ ಜೀವನಕ್ಕೆ ಬರ್ತೀಯಾ ಇಲ್ವಾ ಅಂತ ಕೂಡ ಕೇಳ್ತಿದ್ದಾರೆ. ಸೊ ನೀನು ಸುಳ್ಳು ಹೇಳ್ತಿದ್ಯಾ ಅಂತ ನನಗೆ ಅನ್ನಿಸ್ತಾ ಇದೆ. ನೀನು ಹಿಂದೆ ನಾನು ನಿನಗೆ ಎಷ್ಟು ಒಳ್ಳೊಳ್ಳೆ ಮಾತು ಹೇಳ್ತೀನಿ ಗೊತ್ತಾ, ನಿಂಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ನೀನು ಬೇಕು ನನಗೆ, ಅದಕ್ಕೋಸ್ಕರ ಏನು ಮಾಡಬೇಕು ಹೇಳು ಅಂತ ಕೇಳ್ತಿದ್ದಾರೆ. ಸೊ ನಾನೇ ನಿನ್ನನ್ನು ಮಿಸ್ ಮಾಡ್ಕೊಳ್ತಾ ಇಲ್ಲ, ಹೋಗು ಅಂತ ಇದ್ದಾರೆ. ನಿನ್ನ ಪರ್ಫ್ಯೂಮ್ ನನಗೆ ಹುಚ್ಚಿಡಿಸುತ್ತೆ ಅಂತ ಹೇಳ್ತಿದ್ದಾರೆ. ತುಂಬ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಐ ಹೇಟ್ ಯು. ಸೊ ತುಂಬ ಮಿಸ್ಯೂಸ್ ಆಯಿತು, ಸೊ ತುಂಬ ಅಳು ಬರ್ತಾ ಇದೆ ನನಗೆ ಅಂತ ಇದ್ದಾರೆ. ಸೊ ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ ನೀನು ಬೇಕು ಅಂತ ಅಂತ ಇದ್ದಾರೆ. ಜೊತೆಗೆ ಕೆಲವ್ರಿಗೆ ನಿನ್ನನ್ನು ಯಾರ ಜೊತೆನೂ ಕಂಪೇರ್ ಮಾಡೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಾನು ನಿನಗೆ ಬಿಟ್ಬಿಟ್ಟೆ ಅಂತ ಹೇಳ್ತಿದ್ದಾರೆ. ಸಾಕಷ್ಟು ಗಾಸಿಪ್ ಮಾಡ್ತಾ ಇದ್ದೀನಿ ನಿನ್ನ ಬಗ್ಗೆ ನಾನು ಅಂತ ಕೂಡ ಹೇಳ್ತಿದ್ದಾರೆ. ಫ್ರೆಂಡ್ ಕಡೆಯಿಂದ ಕೂಡ ಹೇಳಿಸ್ತಾ ಇದ್ದಾರೆ ನಾನು ಯಾವತ್ತೂ ವಾಪಸ್ ಬರೋದಿಲ್ಲ ನಿನ್ನ ಜೀವನಕ್ಕೆ ಅಂತ. ಇಷ್ಟಾದರೆ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ವಾಗ್ದೇವಿ ಕನ್ನಡ ಚಾನಲ್. ಹ್ಯಾಪಿ ನ್ಯೂ ಇಯರ್.